ಇದು ನಿಮ್ಮನೇನೆ, ಬರ್ಬೋದು. ಹತ್ತು ವರ್ಷದ ನಂತರ ಈ ಊರಿಗೆ ಬರೋದು ಅಷ್ಟು ಈಸಿ ಆಗಿರ್ಲಿಲ್ಲ ಅಲ್ವಾ ಸೂರ್ಯ? ನೀನ್ ಕೊನೆ ಬಾರಿ ಅಂತ ಹೇಳಿದೆ, ಅದಕ್ಕೆ ಕೊನೆ ಸಾರಿ ಸಿಗೋಣ ಅಂತ ಅನ್ಕೊಂಡೆ. ಇಲ್ಲ ಅಂದ್ರೆ ನಾನು ಬರ್ತಾ ಇರಲಿಲ್ಲ. ನಿಮ್ ಕೈಯಲ್ಲಿ ಇನ್ನು ಆ ರಕ್ತದ ಕಡೆ ಹೋಗಿಲ್ಲ ಅಂತ ಕಾಣುತ್ತೆ. ನನ್ಗಿನ್ನ ಆ ಸ್ಮೆಲ್ ಬರ್ತಾ ಇದೆ ಸೂರ್ಯ. ಕಲೆ ಎಷ್ಟು ತಂದು ಹೋಗಲಿ, ಇಡೀ ಜೀವನನೇ ಬೇಕಾಗುತ್ತೆ ಅಥವಾ ಜೀವನೇ ಹೋಗ್ಬೇಕಾಗುತ್ತೆ. ನಿಶ್ಚಯ ತುಂಬಾ ಮಳೆ ಬರ್ತೈತೆ, ಒಳಗಡೆ ಬೆಂಕಿ ಕುದೀತಾ ಇದೆ. ಅವಳಿಗೆಂತೂ ನಂಗಿದು ಕಾಟ ಇದೆ ಸೂರ್ಯ. ಇಲ್ಲಿ ಮಾತ್ರ ಅಲ್ಲ, ಆ ನಂಟು ಎಲ್ರಿಗೂ ಕಾಡ್ತಾ ಇದೆ. ನಿಶ್ಚಯ ಆದ್ರೂ ನಿನಗ್ ಜಾಸ್ತಿ ಕಾಡ್ತಾ ಇದ್ದೆ, ಯಾಕೆಂದ್ರು ಅವ್ನು ಕೊಂದಿದ್ದು ನೀನೇ. ನೀನೇನು ಹೇಳ್ತಾ ಇದೀಯ ನಿಶ್ಚಯ? ಇದ್ದಳು ಏನ್ ಹೇಳ್ತಾ ಇದೀಯ ಅರ್ಜುನ್? 7 ವರ್ಷ ಪ್ರೀತಿ ಮಾಡಿ ಇವಾಗ ನಿಮ್ ಮಗುಗೆ ನಾನು ತಾಯಿ ಆಗ್ತಾ ಇರೋ ಟೈಮಲ್ಲಿ ಈ ಮಗು ನಂದಲ್ಲ ಅಂತ ಹೇಳಕ್ ಹೇಗೋ ಮನ್ಸ್ಕಂತು ನಿಂಗೆ? ಸರಿ ಇಲ್ಲ ಅರ್ಜುನ್ ಇದು. ನಮ್ಮನೇಲಿ ಎಲ್ರು ಹೇಳಿದ್ರು ನಿನ್ ಸಾಹಸ ಬೇಡ ಬೇಡ ಅಂತ. ಆದ್ರೆ ನಾನು ನಿನ್ನ ಪ್ರೀತಿ ಮಾಡಿದ್ದಕ್ಕೆ ಇವತ್ತು ನನ್ ಮೇಲೆ ಅಪವಾದ ಮಾಡ್ತಿದೀಯ. ಇದು ಫೇಕ್ ವಿಡಿಯೋ. ನೀನು ಇದನ್ನೇನು ಕಟ್ಕೊಂಡಿದೀಯ? ನಿನ್ನ ನಾನು 2 ವರ್ಷದಿಂದ ನೋಡ್ತಾ ಇದ್ದೀನಿ. ನಿನ್ನ ಜೈಲು ಕಳಿಸೋದಕ್ಕೆ ಸಾಕಷ್ಟು ಪ್ರೊಸೀಜರ್ ಸೂರ್ಯ. ನನ್ನ ಬೇಟೆಯಾಡಿ ಬೇಡಿ ಹಾಕೋ ಗುಂಡಿಗೆ ಇರೋ ಗಂಡು ಇನ್ನು ಹುಟ್ಟಿಲ್ಲ. ನಿಶ್ಚಯ ಕನಸು ಕಾಣಬೇಡ. ನೀನ್ ನನ್ನ ಕರ್ಸಿದ್ದೆ ನನ್ನ ಕೊಲ್ಲೋದಕ್ಕೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನು ನಿನ್ನ ಬಿಡೋದೇ ಇಲ್ಲ. ಕೊಂದಾಕಿದ್ದು ನೀನೆ, ನನ್ನ ಪ್ರಾಣ ಅವಳು. ಕೊಂದಾಕಿದ್ ಕೊಲೆಗಾರ ನೀನೆ. ಕೊಲೆ ಮಾಡೋದು ನಿಂತು ಗೆಲ್ಲೋದಿಲ್ಲ, ಅವನು ಬದುಕಿರ್ತಾನಷ್ಟೇ. ನೀನು ಅದೇ ಸ್ಥಿತಿಯಲ್ಲಿದ್ದೀಯ. ಅವಳನ್ನು ನನ್ನ ಹುಡುಗಿ, ನೀನು ಅವಳನ್ನು ನನ್ನಿಂದ ಕಿತ್ಕೊಂಡೆ. ನಾನು ಇಷ್ಟು ವರ್ಷ ಕಾಯ್ತಾ ಇದ್ದೆ, ಇವತ್ತಿಗೆ ಎಲ್ಲ ಕೊನೆ ಆಗ್ಬೇಕು.
ನೀನು ತಪ್ಪು ಮಾಡ್ತಿದ್ಯಾ ನಿಶ್ಚಯ್, ನೀನು ತಪ್ಪು ಮಾಡ್ತಾ ಇದೀಯಾ. ಏನು ನಾನು ತಪ್ಪು ಮಾಡ್ತಾ ಇದ್ದೀನ? ಅವನು ಕೊಂದಿದ್ದು ನೀನೇ. ಈ ವಿಡಿಯೋ ನೋಡು. ಏನ್ ಹೇಳ್ತಾ ಇದ್ದೆ ನಿಶ್ಚಯ ನೀನು? ಸರಿ ಇರಲ್ಲ. ನಾನಿನ್ನ ಪ್ರೀತಿ ಮಾಡಿದಕ್ಕೆ ಇಂಥ ಮಾತೆಲ್ಲ ನಾನು ನಿನ್ನಿಂದ ಕೇಳ್ಬೇಕಾದ್ದೆ. ಪ್ರೀತಿ ಪದಕ್ಕೆ ಅರ್ಥ ಗೊತ್ತಾ ನಿನ್ಗೆ? ನನ್ನ ಹಿಂದೆ ಸುತ್ಕೊಂಡು ಅನ್ಕೊಂಡು 3 ವರ್ಷ ಪ್ರೀತಿ ಮಾಡ್ಬೇಕಾದ್ರೆ ನನ್ನ ಮೇಲೆ ಅನುಮಾನ ಬರಲಿಲ್ಲ ನಿನ್ಗೆ? ಇವಾಗ ನಮ್ಮ ಮಗುಗೆ ನಾನು ತಾಯಿ ಆಗ್ತಾ ಇರೋ ಟೈಮಲ್ಲಿ ಇಂಥ ಮಾತು ಸರಿ ಇಲ್ಲ ನಿಶ್ಚಯ್, ಸರಿ ಇಲ್ಲ. ಅವಳ ಮುಖ ಮಾತ್ರ ನಿಮಗೆ ಕಾಣಿಸ್ತಾ ಇದೆ. ಅವಳು ಮಾತಾಡಿದ ಕೊನೆ ಮಾತು, ಆ ಉಸಿರು ನನ್ನ ಕಿವಿಲಿಂದ ಕೊಡುತ್ತಾ ಇದೆ. ನಿಶ್ಚಯ, ಯಾರು ಜಾಸ್ತಿ ಯಾರ ಮೇಲೆ ನಂಬಿಕೆ ಇಟ್ಟಿರ್ತಾರೋ ಅವರೇ ಫಸ್ಟ್ ಮೋಸ ಮಾಡೋದು. ನಿನ್ನ ಆತ್ಮಕ್ಕೆ ಶಾಂತಿ ಕೊಟ್ಟು ಜೈಲಲ್ಲಿ ಕೊಲೆಯಾಗಿ ಮಾಡ್ತೀನಿ. ನೀ ಕತ್ತಿ ಎತ್ತಿದ್ದು ನನ್ನ ಕೊಂದಕ್ಕೆ, ಆದರೆ ಆ ಕತ್ತಿ ನೀನು ಹುಡುಗಿನ ಕೊಂದು ಬಿಡುತ್ತಲ್ಲ. ನೀನು ರಕ್ತದಲ್ಲಿ ಮಲಗಿದ್ಯಾ, ಅದೇ ರಕ್ತದಲ್ಲಿ